ವೀಕ್ಷಕ ಬಂದವರಿಗೆಲ್ಲ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಕೆಮ್ಮು, ಕಫ್ ಅಂತಾರೆ. ಕೋಲ್ಡಿಂದ ಹಾಕಿರ್ತೈತೆ ಕೆಲವರಿಗೆ, ಭಾಳ ಕೆಮ್ತಿರ್ತಾರೆ. ಅಂಥವ್ರಿಗೆ ಒಂದು ಅದ್ಭುತವಾದಂಥ ಮನೆಮದ್ದು ಮಾಹಿತಿ ಹೇಳ್ತೀನಿ ನಿಮಗೆ. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ನನಗೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಮಾಡಿ ಹುರುಪು ತುಂಬ್ತಿರಲ್ಲ. ಇದರಿಂದ ನಿಮ್ಗೆ ಯಾವುದೇ ಥರದ ಕರೆನ್ಸಿ ಅಥವಾ ರೊಕ್ಕ ಏನು ಕಟ್ಟಾಗೋದಿಲ್ಲ. ದಯವಿಟ್ಟು ಇದನ್ನು ಮಾಡಿ ಹುರುಪು ತುಂಬ್ರಿ ದಯವಿಟ್ಟು ಅಂತ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ. ಏನಪ್ಪ ಅಂದ್ರೆ ಮಂಡಿ ನೋವು ಅಂತ ಹೇಳಿದ್ರೆ ಕೀಲು ನೋವು, ಮಂಡಿ ನೋವು ಅಂತಾರೆ. ಅದು ಎಲ್ಲರಿಗೂ ಇರ್ತೈತಿ ಈಗ. ಆದರೆ ಅದಕ್ಕೆ ಪೂರ್ವದೊಳಗೆ ನಿಮ್ಗೆ ಇವತ್ತಿನ ವಿಷಯ ಈಗಿನ ವಿಷಯ ಏನಪ್ಪ ಅಂದ್ರೆ ಕೆಮ್ಮು ಒಣ ಕೆಮ್ಮು ಇರ್ತೈತಿ. ಕೆಲವರಿಗೆ ಕಫ ಬರ್ತಿರ್ತೈತಿ, ಒಣ ಕೆಮ್ಮು ಇರ್ತೈತಿ. ಸಣ್ಣ ಮಕ್ಕಳಿಗೆ ಹಿಡಿದು 3 ವರ್ಷದ ಮಕ್ಕಳಿಂದ, 1 ವರ್ಷದ ಮಗುವಿಂದ ಹಿಡಿದು 3 ವರ್ಷದ ತನಕನೂ ಬದುಕಿರುವವರೆಗೂ ಇದು ಒಳ್ಳೆಯ ಔಷಧ, ಪರಿಣಾಮಕಾರಿಯಾದ ಅಂಥ ಔಷಧ ಇದು ಕೆಲಸ ಮಾಡುತ್ತಿರು. ಏನಪ್ಪ ಅಂದ್ರೆ ಏನು ಮಾಡಬೇಕು, ಹಿಪ್ಪಲಿ ಸಿಗ್ತೈತೆ. ಅದನ್ನು ಮತ್ತು ಶುಂಠಿ, ಅಗಿಲು ಶುಂಠಿ ಅಂತ ಸಿಗ್ತೈತಿ, ಅಥವಾ ಸುಣ್ಣ ಹಚ್ಚಲಾರ್ದಿರ್ತೈತಲ್ಲ ಆ ಶುಂಠಿ. ಮಲೆನಾಡು ಕಡೆ ಬೆಳೀತಾರೆ ಅದನ್ನು. ಇದಾದರೆ ಕೆಮಿಕಲ್ಸ್ ಹಾಕಿರ್ತಾರೆ ಇದಕ್ಕೆ, ಅದು ಕೆಮಿಕಲ್ಸ್ ಇಲ್ಲಾರ್ದಾರೆ ಇರ್ತೈತೆ. ಅಂಥ ಶುಂಠಿ ತೊಗೋಬೇಕು. ಅದನ್ನು ಏಲಕ್ಕಿ ಅವನು ತೊಗೋಬೇಕು. ತೊಗೊಂಡು ಇವು ತುಪ್ಪದಾಗ, ದೇಶಿ ಹಸುವಿನ ತುಪ್ಪದಾಗ ಫ್ರೈ ಮಾಡಬೇಕು. ಎದ್ರಾಗ ಮಾಡಬೇಕು, ದೇಶಿ ಹಸುವಿನ ತುಪ್ಪದಾಗ ಫ್ರೈ ಮಾಡಬೇಕು. ಫ್ರೈ ಮಾಡಿ ಒಂದು ನೈಸ್ ಪೌಡ್ರ್ ಮಾಡ್ಬೇಕು. ನೀವು ನೋಸು ಏನೇನು ಹಿಪ್ಪಲಿ ಆನಂತರ ಇದು ಶುಂಠಿ, ಏಲಕ್ಕಿ ಇವನ್ನ ತುಪ್ಪದಾಗ ಹುರಿತೀರಿ. ಹುರಿದು ಇವನು ಅಷ್ಟು ಸೇರಿಸಿ ಪೌಡರ್ ಮಾಡ್ತೀರಿ, ನೈಸ್ ಪೌಡರ್ ಮಾಡಿರ್ತೀರಿ. ಅದನ್ನು ಏನು ಮಾಡೋಕ್ಕಪ್ಪ ಅಂದ್ರೆ ನೀವು ಅರ್ಜೆಂಟ್ ತೊಗೊಂತಿದ್ರೆ ಅಂದ್ರೆ ನಾನು ಹೇಳ್ತಾಯಿದ್ದೀನಿ, ಸಾವಯವ ಬೆಲ್ಲ ತೊಗೋಬೇಕು. ತೊಗೊಂಡು ದೊಡ್ಡವರಿಗಾದರೆ ಗಜಗದ ಗಾತ್ರ, ಅದು ಗೋಲಿಗುಂಡು ಆಡ್ತೀವಲ್ಲ ನಾವು, ಗಜಗ ಅಂದ್ರೆ ಗೊತ್ತಾಗುತ್ತೆ. ಗೋಲಿಗುಂಡು ಅಂತ ಆಡ್ತೀವಲ್ಲ, ಗೋಲಿಗುಂಡಿನ ಗಾತ್ರದ ಇದನ್ನು ಗುಳಿಗೆ ತಯಾರು ಮಾಡ್ಬೇಕು. ಅದನ್ನು ತಯಾರು ಮಾಡಿ ಒಂದು ಇಷ್ಟು ಆಗುತ್ತೆ, ಇಷ್ಟು ಗುಂಡು ಹಾಕವು, ಇಷ್ಟು ಈ ಒಂದು ದೊಡ್ಡ ಹೆಬ್ಬೆರಳಷ್ಟು ಮಾಡಿದ್ರಂದ್ರೆ ಈ ಗಾತ್ರದ ಗೋಲಿಗೆ ಮಾಡಿ ಅದನ್ನು ಬಾಯಿಗೆ ಹಾಕ್ಕೊಂಡು, ದೊಡ್ಡವ್ರಿಗಾದ್ರೆ ಬಾಯಿಗೆ ಹಾಕ್ಕೊಂಡು ಚೀಪ್ಕೊಂತ ಇದ್ದು ಬಿಡೋದಪ್ಪ. ಚೂಯಿಂಗ್ ಅಂತಾರೆ ಅದಕ್ಕೆ. ಅದನ್ನು ಆ ಥರ ಚೀಪ್ ಅಂತ ಹೇಳೋದು. ಇದು ಮಕ್ಕಳಾದಂಥ 1 ವರ್ಷದಿಂದ ಹಿಡಿದು 5 ವರ್ಷದ ಮಕ್ಕಳಾದ್ರಂದ್ರೆ ಅವ್ರಿಗೆ ಎಷ್ಟು ಮಾಡೋಕ್ಕಪ್ಪ ಅಂದ್ರೆ ಶೇಂಗಾದ ಕಾಳಷ್ಟು ಇದನ್ನು, ಅಥವಾ ಕುರಿ ಹಿಕ್ಕಿ ಅಂತಾರೆ, ಕುರಿ ಹಿಕ್ಕಿ ಅತಿ ಸೈಜ್, ಅಥವಾ ಇದು ಶೇಂಗಾದ ಕಾಳಷ್ಟು ಆ ಬೆಲ್ಲ ಹಾಕಬೇಕು. ಇದಕ್ಕೆ ಏನೇನು ಶುಂಠಿ ಏಲಕ್ಕಿ, ಹಿಪ್ಪಲಿ ತುಪ್ಪದಾಗ, ದೇಶಿ ಹಸುವಿನ ತುಪ್ಪದಾಗ ಫ್ರೈ ಮಾಡ್ತೀರಿ. ಮಾಡಿ ಇದನ್ನು ಮಾಡ್ತೀರಿ, ಮಾಡಿ ಪೌಡ್ರ್ ಮಾಡಿ ಬೆಲ್ಲದಾಗ ಹಾಕಿ ಗುಳಿಗೆ ಕಟ್ತೀರಿ. ಈ ಗುಳಿಗೆ ಕಟ್ಟಿ ಇದನ್ನು ನೀವು ದಿನ ಒಂದು ಗುಳಿಗೆ, ಅವ್ರಿಗೆ ಕೆಮ್ಮು ಬಂದಾಗೆಲ್ಲ ಒಂದು ಗುಳಿಗೆ ಕೊಡೋದು. ಒಣ ಕೆಮ್ಮು ಇರ್ತೈತೆ ಕೆಲವರು ಕೆಮ್ಮು ಕಫ ಬರ್ತೈತೆ. ಅಂಥದ್ದು ಗಂಟಲು ನೋವು ಏನಾರು ಕೆಮ್ಮಿದ್ದರೂ ಸಹಿತ ಇದನ್ನು ಮಾಡಬೇಕು. ಮಾಡಿ ಇದನ್ನು ಏನು ಮಾಡ್ಬೇಕು ಅಂದ್ರೆ ಇದನ್ನು ಯಾವುದೇ ಥರದ ಅಡ್ಡ ಪರಿಣಾಮ ಇಲ್ಲ. ಮತ್ತು ಇದನ್ನು ನಿಮ್ಗೆ ಇದು ಆಗೋ ತನಕನೂ ಉಪಯೋಗ ಮಾಡ್ಕೋಬೇಕು. ಕೆಮ್ಮು ಕಡಿಮೆ ಆಗೋ ತನಕನೂ ಇದನ್ನು ಉಪಯೋಗ ಮಾಡಿಕೊಂಡ್ರೆ ನಾ ಹೇಳಿದಕ್ಕೂ ಸಾರ್ಥಕ ಆಗುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡೆ ಅಂದರೆ ಇನ್ನೂ ಅದ್ಭುತವಾಗಿ ನಾನು ಹೇಳಿದಕ್ಕೆ ಭಾಳ ಸಾರ್ಥಕ ಆತಪ್ಪ, ನಾನು ಪುಣ್ಯ ಮಾಡೀನಿ ಅಂತ ಅನಿಸುತ್ತೆ. ಮತ್ತು ನಂದು ಏನೈತೆ ಅಭಿಪ್ರಾಯ ಅಂದ್ರೆ ಪ್ರತಿಯೊಬ್ಬರು ಸಣ್ಣ ಪುಟ್ಟಕ್ಕೆ ತಮ್ಮ ಮನೆಯಲ್ಲೇ ತಾವೇ ವೈದ್ಯರಾಗಬೇಕಂತ ನನ್ನ ಅನಿಸಿಕೆ ಐತೆ, ನನ್ನ ಅಭಿಪ್ರಾಯ ಐತೆ. ದಯವಿಟ್ಟು ಇದನ್ನು ಮಾಡಿ ಉಪಯೋಗ ತೊಗೊಂಡು ಇದನ್ನು ಮಾಡಿರಿ. ಮತ್ತು ನಮ್ಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತು ಇಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣಾರ್ಥಿಗಳು.